ಎಸ್ ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪರಿಷತ್ ಫೈಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಪರಿಷತ್ ಫೈಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಕೆ ಇಸ್ಮಾಯಿಲ್, ನಾಪಕ್ಲು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು. ಈ ಎಮ್ ಎಲ್ ಸಿ ಚುನಾವಣೆ ಬಗ್ಗೆ ಕೇಳೋದಕ್ಕೆ ಮುಂಚೆ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇಸ್ಮಾಯಿಲ್ ಅವರೇ, ಈ ಚುನಾವಣೆ ಏನೀಗ ನಡೀತಾ ಇದೆ ವಿಧಾನ ಪರಿಷತ್ತಿಗೆ ಸಂಬಂಧಪಟ್ಟಂತೆ, ಈಗ ಕೊನೆ ಹಂತದಲ್ಲಿದ್ದೀರಿ, ಹೇಗಿದೆ ತಯಾರಿಗಳು, ಯಾವ ಹಂತದಲ್ಲಿದೆ? ಸರಿಯಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮಗೆ ಒಂದು ಒಳ್ಳೆ ಯುವ ನಾಯಕರನ್ನು ಕೊಟ್ಟಿದ್ದಾರೆ, ಅದೇ ದೊಡ್ಡ ಕೊಡುಗೆ ನನಗೆ. ಆದ್ದರಿಂದ ನಮ್ಮ ಕೊಡಗು ಜಿಲ್ಲಾದ್ಯಂತ ಗ್ರಾಮ ಪಂಚಾಯಿತಿಗಳಲ್ಲಿ ಗೆದ್ದಂತಹ ಸದಸ್ಯರುಗಳು, ಸರ್ವ ಜನಾಂಗದ ಸರ್ವ ಪಕ್ಷದ ಯುವ ನಾಯಕತ್ವದಂತಹ ಯುವಕರ ಒಂದು ಪಡೆ, 37 ವರ್ಷದೊಂದು ಡಾಕ್ಟರ್ ಆದಂತಹ ಮಂತ್ರಗಳನ್ನು ಗೆಲ್ಲಿಸಬೇಕು ಅಂತ ಒಂದು ಒಳಗು ರೂಪಿನಿಂದ ಎಲ್ಲಿದ್ದಾರೆ. ಏನೋ ಗೆಲುವು ಸಾಧಿಸೋದು ನಮಗೆ ಒಂದು ವಿಶ್ವಾಸ ಇದೆ, ಕೆಲಸನೂ ಅದೇ ಥರ ನಡೀತಾ ಇದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ನಾಪಕ್ಲು ಭಾಗದ ಮತಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಆ ಭಾಗದಲ್ಲಿ ಸಾಕಷ್ಟು ಮತ ಆಗುತ್ತೆ. ಹಾಗೆಯೇ ಆ ಮತದಾರರು ಯಾವ ಕಡೆಗೆ ಒಲವು ತೋರುತ್ತಾರೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಅಲ್ಪಸಂಖ್ಯಾತ ಮತಗಳು ಕೂಡ ಆ ಭಾಗದಲ್ಲಿ ಹೆಚ್ಚಿದೆ. ಸೊ ಕಾಂಗ್ರೆಸ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಸರ್? ನನ್ನ ನಾಪುರ ಬ್ಲಾಕ್ ಅಂದರೆ ನಾಪುರ ಬ್ಲಾಕ್ ಅಂತ ವಿಂಗಡಣೆ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ 18 ಪಂಚಾಯತಿಗಳ ಜವಾಬ್ದಾರಿ ನನ್ನ ಮೇಲಿದೆ. ಅದರಲ್ಲಿ 202 ಮತಗಳಲ್ಲಿ 104 ಮತಗಳು ಬಿ ಜೆ ಪಿಗೆ ಇದ್ದರೆ ಬಾಕಿ 98 ಮತಗಳು ಬಿ ಜೆ ಪಿ ವಿರುದ್ಧ ಆಗಿದೆ. ಆ 98 ಮತಗಳನ್ನು ನಾವು ಈ 104 ಮತ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳಿದ್ದರು, ಅದರಲ್ಲಿ ಹಲವಾರು ಜನ ಬಂಡಾಯ ಬರೀತಾರೆ, ಅದೆಲ್ಲ ಮತಗಳನ್ನು ನಾವು ಕ್ರೋಢೀಕರಿಸಿ ನಮ್ಮ ನಾಪುಗಳು ಬಾಕಿಯಿಂದ ಅತ್ಯಧಿಕ ಮತಗಳನ್ನು ಅವರ ಮಂತ್ರಗೌಡರಿಗೆ ಕೊಡ್ತೊಂದು ವಿಶ್ವಾಸವಿದೆ, ಅದು ನಡೆಯುತ್ತದೆ. ಈಗ ನಾಪುಕ್ಲು ಭಾಗದ ಹಾಗೆಯೇ ಜಿಲ್ಲೆಯ ಅಲ್ಪಸಂಖ್ಯಾತ ಮತದಾರರು, ಈಗ ಇವರು ನಿಂತಿದ್ದರು ಜೆ ಡಿ ಎಸ್ನಿಂದ ಅಭ್ಯರ್ಥಿ ಕೂಡ ನಿಂತಿದ್ದರು, ಅಲ್ಪಸಂಖ್ಯಾತರಾಗಿದ್ದರು. ಅವರು ಹಿಂಪಡೆದಿರತಕ್ಕಂಥದ್ದು ಈಗ ಅಲ್ಪಸಂಖ್ಯಾತ ಮತಗಳು ಕಾಂಗ್ರೆಸ್ಗೆ ಫೇವರ್ ಆಗಿರತಕ್ಕಂಥದ್ದು, ಇದನ್ನೆಲ್ಲ ಸೆಳೆಯುವ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನ ಮಾಡ್ತಾಯಿದ್ದೀರಿ ಸರ್? ಅಲ್ಪಸಂಖ್ಯಾತರ ಮತಗಳಂದರೆ ಅಲ್ಪಸಂಖ್ಯಾತರು ಮೊದಲೇ ಒಂದು ಕಾಂಗ್ರೆಸ್ನ ಪ್ರೇಮಿ, ಆವಾಗ ಏನೋ ಒಂದು ಕೋಮುವಾಗಿರುವಂಥ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯ ಗೆಲುವು ಬೇಡ ಅಂತೇಳಿ ವೇಳೆ ಅವರು ವಾಪಸ್ ತೆಗೆದು ನಮ್ಮ ನಿರೀಕ್ಷೆ. ಹೇಗಿದ್ದರೂ ನಮ್ಮ ಅಲ್ಪಸಂಖ್ಯಾತರ ಮತಗಳು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೀಳಲಿದೆ, ಅದು ಬಿದ್ದೇ ಬೀಳ್ತವೆ. ಬೀಳುವಾಗ ನಾವು ಎಲ್ಲ ಥರದಲ್ಲೂ ನಾವು ಅದರ ಕೆಲಸ ಕಾರ್ಯಕ್ರಮ ಮಾಡ್ತೀವಿ. ಈಗ ಸಹಜವಾಗಿಯೇ ಎಲ್ಲ ಮತದಾರರಿಗೂ ಹಾಗೂ ಸಾಮಾನ್ಯ ಜನರಿಗೂ ಬರೋಂಥ ಒಂದು ಪ್ರಶ್ನೆ ಏನು ಅಂತ ಹೇಳಿದರೆ, ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಇದು ಬಿ ಜೆ ಪಿ ಇದೆ, ಸ್ಟೇಟ್ನಲ್ಲೂ ಬಿ ಜೆ ಪಿಗೆ ಸರ್ಕಾರ ಇದೆ, ಇಲ್ಲಿ ಇಬ್ಬರು ಶಾಸಕರು ಕೂಡ ಬಿ ಜೆ ಪಿ ಅವರಿದ್ದರು, ಈ ಹಿಂದೆ ಎಮ್ ಎಲ್ ಸಿ ಕೂಡ ಬಿ ಜೆ ಪಿ ಅವರೇ ಆಗಿದ್ದರು, ಈ ಚುನಾವಣೆಯಲ್ಲಿ ಮಾತ್ರ ಯಾಕೆ ನಾವು ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಬೇಕು ಸರ್? ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಲೇಬೇಕು, ಕಾರಣ ನಮ್ಮ 20 ವರ್ಷಗಳಿಂದ ನಮ್ಮ ಎರಡು ಸಮುದಾಯದ ಗೌಡ ಸಮುದಾಯದ ಇಬ್ಬರು ಬಲಾಢ್ಯ ನಾಯಕರುಗಳು ಇಲ್ಲಿ ನಮ್ಮ ಶಾಸಕರಾಗಿದ್ದರೂ ನಮ್ಮ ಕೊಡಗಿನ ಯಾವುದೇ ಅಭಿವೃದ್ಧಿ ಆಗಲಿಲ್ಲ. ಅದಕ್ಕಿಂತ ಮೊದಲು ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರುವಾಗ ಬಡವರಿಗೆ ಏನೇನು ಸೌಲಭ್ಯ ಬೇಕು, ಹಳ್ಳಿಗಳಿಗೆ ರಸ್ತೆ ನಿರ್ಮಾಣ ಎಲ್ಲವನ್ನೂ ಕೊಟ್ಟಿದ್ದಾರೆ. ಅದೆಲ್ಲ ಇವಾಗ ಒಂದು ಇವಾಗ ನಡೆಯುತ್ತಿದ್ದಂಥ ವಿಷಯ, ಪೆಟ್ರೋಲ್ ಬೆಲೆ ಆಗಲಿ, ಡೀಸೆಲ್ ಬೆಲೆ ಆಗಲಿ, ಅಡಿಗೆ ನಿಲ್ದಾಣಗಳಾಗಲಿ, ಎಲ್ಲವೂ ಬಿ ಜೆ ಪಿಯಿಂದ ನಾವು ಜನಗಳು ಹದಗೆಟ್ಟೋಗಿದ್ದೇವೆ. ಆದ್ದರಿಂದ ಪುನಃ ಕಾಂಗ್ರೆಸ್ ತರಬೇಕು ಅಂತ ಜನ ಮೇಲೆ ಒಂದು ಉರುಪು ಬಂದಿದೆ. ಆದ್ದರಿಂದ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ ಅಂತ ವಿಶ್ವಾಸದ ಗೆದ್ದೇ ಇರುತ್ತೆ. ಈಗ ಗ್ರಾಮೀಣ ಮಟ್ಟದಲ್ಲಿ ತಾವು ಕೆಲಸ ಮಾಡಿರೋದ್ರಿಂದ ಈ ಬಾರಿ ಆಯ್ಕೆಯಾಗುವಂತಹ ಒಬ್ಬ ಎಮ್ ಎಲ್ ಸಿಯಿಂದ ನೀವು ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ನಿರೀಕ್ಷಿಸ್ತೀರಿ ಸರ್? ನಮ್ಮ ಕೆಲಸ ಕಾರ್ಯಗಳಂದರೆ ಅವ್ರಿಗೂ ಯುವಕ ಅವ್ರು ಗೆದ್ದು ಬಂದದ್ದಾದರೆ ಅವ್ರಿಗೆ ಗೊತ್ತಿಲ್ಲದ ಭಾಷೆ, ಮೇಲ್ಮನೆಯಲ್ಲಿ ಕೂತುಬಿಟ್ಟು ಮಾತಾಡಬೇಕಾದ್ರೆ ಅವ್ರಿಗೆ ಎಲ್ಲ ಥರದ ಭಾಷೆಗಳು ಗೊತ್ತಿರಬೇಕು, ನಾಲೆಜ್ ಇರಬೇಕು, ಬುದ್ಧಿವಂತಿಕೆ ಇರಬೇಕು, ರಾಜ್ಯಕ್ಕೆ ಗೊತ್ತಿರಬೇಕು. ಅವರು ಸಣ್ಣ ವಯಸ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕತ್ವ ವಹಿಸಿಕೊಂಡು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ 5 ವರ್ಷ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಗ್ರಾಮ ಪಂಚಾಯತಿಗಳ ಮೂಲೆ ಮೂಲೆಗಳಲ್ಲಿ ಯಾವ ಅನುದಾನ ಬರುತ್ತದೆ, ಯಾವ ಥರ ಅದನ್ನು ಬಳಸಬೇಕು ಅಂತ ಗೊತ್ತಿರುವಂಥ ಒಂದು ಯುವಕ. ಆದ್ದರಿಂದ ಆ ಯುವಕರನ್ನು ನಾವು ಆರಿಸಿದ್ದಾದರೆ ನಮ್ಮ ಕೊಡಗಿನ 104 ಪಂಚಾಯತಿಯಲ್ಲೂ ಒಂದು ಪುನರ್ಜನ್ಮ ಬರುವಂತಹ ಒಂದು ಪರಿಸ್ಥಿತಿ ಉಂಟಾಗುತ್ತದೆ. ಮಂತ್ರಗೌಡ ಅವರು ಹೊರಗಿನಿಂದ ಬಂದಂಥವರು, ಅವರನ್ನು ಬೇಡ, ಸ್ಥಳೀಯವಾಗಿರ್ತಕ್ಕಂಥ ಸುಜಾನ್ ಅವರ ಆರಿಸಿ ಅನ್ನತಕ್ಕಂಥ ಮತ್ತು ಬಿ ಜೆ ಪಿ ಅವರು ಹೇಳ್ತಾರೆ.
ಸರ್ ಮಂತರಗೌಡರು ಹೊರಗಿನಿಂದ ಅಂತ ಒಂದು ಅವ್ರಿಗೆ ದೂರು ಜನಕ್ಕೆ ತೋರಿಸ್ಬೋದು, ಆದರೆ ಮಂತರಗೌಡರು ಹೊರಗಿನಿಂದ ಹೇಳೋಕ್ಕೆ ನಮ್ಮ ಕಾಂಗ್ರೆಸ್ನಿಗೆ ಆಗೋದಿಲ್ಲ. ಯಾಕಂದರೆ ನಾವು ಸರ್ವ ಜನಾಂಗದ ಒಂದು ಪಕ್ಷ. ಮಂತರಗೌಡರು ಸೋಮಾರ್ಪೇಟೆ ನೆಲೆಸಿ ಎಷ್ಟೋ ವರ್ಷಗಳಾಯಿತು. ಅವರ ತಾಯಿದು ಆಸ್ತಿ ಪಾಸ್ತಿ ಎಲ್ಲ ಅಲ್ಲಿದೆ. ತಂದೆ ಮಾತ್ರ ಹಾಸನದವರು. ಅವರು ಪಕ್ಕದ ರಾಮನಗರದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದವರು. ಅವರದು ಮಡದಿ ನಮ್ಮ ಕೊಡಗಿನವರೇ, ಅದು ನನ್ನ ಬ್ಲಾಕ್ನಿಂದ ಸೇರಿದಂಥ ಬಲ್ಲಮಾಟೆ ಮಾದೇಂಡ ಕುಟುಂಬಸ್ಥರು, ಎಲ್ಲ ಥರದ ಬಾಂಧವ್ಯರು ಅವರು. ಆದರೆ ಹೇಳುವುದಾದರೆ ನಿಮಗೆ, ನಮಗೆ ಬೇಕಾಗಿರೋದು ಕೊಡಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮವರಾಗಿರಬೇಕು. 20 ವರ್ಷದಿಂದ ಶಾಸಕರಾಗಿ ಇವರು ಒಂದೊಂದು ಮಂತ್ರಿ ಸ್ಥಾನ ಇವರ BJPಯಲ್ಲಿ ನಮ್ಮ ಕೊಡಗಿನವರಿಗೆ ಕೊಡಲಿಲ್ಲ. ಅಪ್ಪ ನಮಗೆ ಉಸ್ತುವಾರಿ ಸಚಿವರಾಗಿ ಎಲ್ಲಿಂದ ದೂರದಿಂದ ತಂದುಬಿಟ್ಟು ಕೋಟಾ ಪೂಜಾರವರನ್ನು ಹಾಕಿದ್ದಾರೆ, ಅದು ಸರಿನಾ? ಅವರು ಹೊರಗಿನವರಲ್ವೇ? ಅಷ್ಟು ನಮ್ಮ ಜಿಲ್ಲೆಯ ಮೇಲೆ ಒಂದು ಫೇತ್ ಇದ್ದದಾದರೆ, ಒಂದು ಸ್ನೇಹ ಪಿಡಿತಿದ್ದದಾದರೆ, ಇವ್ರಿಗೊಂದು ಮಂತ್ರಿ ಸ್ಥಾನ ಕೊಟ್ಟುಬಿಟ್ಟು ನಮ್ಮ ಜಿಲ್ಲೆಯನ್ನು ಆಳಲಿಕ್ಕೆ ಇವರಿಗೆ ಕೊಡ್ಬೋದಿತ್ತಲ್ಲವೇ? ಯಾತಕ್ಕೋಸ್ಕರ 20 ವರ್ಷಗಳಿಂದ ಗೆದ್ದು ಬಂದಂತಹ ಜನನಾಯಕರು ಇವರು ಮಂತ್ರಿಗೆ ಕೊಡಲಿಲ್ಲ? ಅದೊಂದು ಪ್ರಶ್ನೆ ಅಲ್ಲವೇ? ಅದು ಹೊರಗಿನವಂಥ ಪ್ರಶ್ನೆ ಇಲ್ಲ. ಅವರು ನಮ್ಮವರೇ. ಯಾವ ಪಂಗಡದವರು ಏನಿದ್ರು ಕಾಂಗ್ರೆಸ್ನವರು ನಮ್ಮವರೇ. ಅವರು ಅವ್ರನ್ನ ನಮ್ಮ ಈ ಜಲ ಸರ್ವ ಜನಾಂಗದ ಯುವಕರು ಸೇರಿ ಗೆಲ್ಸಿ ಗೆಲ್ಲಿಸ್ತಾರೆ. ಈಗ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಇಷ್ಟು ಬಾರಿ ಇದ್ದಂತಹ ಒಂದು ಕೆಲವೊಂದು ಗೊಂದಲಗಳು, ಹಾಗೆಯೇ ಭಿನ್ನಾಭಿಪ್ರಾಯಗಳು ಈಗ ಸ್ವಲ್ಪ ದಿನಗಳ ಮಟ್ಟಿಗೆ ಕಾಣ್ತಾ ಇಲ್ಲ. ಇದು ಹೀಗೆ ಮುಂದುವರಿಯುತ್ತಾ ಅಥವಾ ಚುನಾವಣೆಯ ಟೈಮ್ನಲ್ಲಿ ಮತ್ತೆ ಈ ಕಾಂಗ್ರೆಸ್ ಹಳೆಯದಾಗಿ ಈ ಭಿನ್ನಾಭಿಪ್ರಾಯಗಳು, ಇವರನ್ನು ಅವರು ಸೋಲಿಸಲಿಕ್ಕೆ, ಕಾಂಗ್ರೆಸ್ ಅವರನ್ನು ಕಾಂಗ್ರೆಸ್ ಅವರೇ ಸೋಲಿಸೋದನ್ನು ಮಾತಿದೆ, ಅಂಥದ್ದೇನಾದ್ರು ನಡೆಯುತ್ತೆ ಅಂತ? ಸರ್ ಕಾಂಗ್ರೆಸ್ನವರಲ್ಲಿ ಕಾಂಗ್ರೆಸ್ನೇ ಸೋಲಿಸುವುದಂತ ಹೊರಗಿಂದ ಬರುವ ಮಾತು, ಕಾಂಗ್ರೆಸ್ನ ಒಳಗಡೆನಿಲ್ಲ. ಗೊಂದಲಗಳು ಎಲ್ಲ ಥರದಲ್ಲೂ ಇದೆ. ಇವಾಗ BJPಯವರಲ್ಲೂ ಟಿಕೆಟ್ ಆಕಾಂಕ್ಷಿಗಳು ಎಷ್ಟು ಜನ ಇದ್ದರು, ಎಷ್ಟು ಗೊಂದಲ ನಡೀತಾ ಇತ್ತು, ಎಲ್ಲರೂ ಅವರ ಪಕ್ಷದಲ್ಲಿ ಇತ್ತು, ಎಲ್ಲ ಪಕ್ಷದಲ್ಲಿ ಸರ್ವಸಾಮಾನ್ಯ. ಆದರೆ ಎಲೆಕ್ಷನ್ ಬರುವಾಗ ಇವಾಗ ನಮ್ಮ ಈ ಚುನಾವಣೆ ಸರ್ವ ನಮ್ಮ ನಾಯಕರು, ಜಿಲ್ಲಾ ನಾಯಕರು, ರಾಜ್ಯ ನಾಯಕರು ಸೇರಿಬಿಟ್ಟು ಒಟ್ಟಾಗಿ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಈ ಚುನಾವಣೆ ನಾವು ಗೆಲ್ಲದೆ ಗೆಲ್ತೀವಿ. ಓಕೆ, ಈಗ ಕೊನೆಯದಾಗಿ ತಮ್ಮ ಮತದಾರರಿಗೆ, ತಮ್ಮ ಭಾಗದ ಹಾಗೆ ಜಿಲ್ಲೆಯ ಮತದಾರರಿಗೆ ಮಂತರಗೌಡ ಅವರ ಪರವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ? ಸರ್ ಮಂತ್ರಗೌಡರಿಗೆ ಪರವಾಗಿ ಹೇಳಬೇಕಾದ್ರೆ ಒಂದೇ ಒಂದು, ಸರ್ ಅವರು ಗ್ರ್ಯಾಜುಯೇಟೆಡು, ನಮಗೆ ಬೇಕೆ ಮೇಲ್ಮನೆಯಲ್ಲಿ ಮಾತಾಡಬೇಕು. ಅವರು ಕೆಲಸ ಮಾಡಿಸ್ತಾರೆ. ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಗ್ರಾಮ ಪಂಚಾಯತ್ರ ಏನು ಕಾರ್ಯಕ್ರಮಗಳಿದೆಲ್ಲ ಗೊತ್ತಿರುವವರು. ಅವರು ಎಲ್ಲ ಥರದಲ್ಲೂ ನಮ್ಮನ್ನು ಭೇಟಿ ಮಾಡ್ತಾ ಇರ್ತಾರೆ. ಇದಕ್ಕಿಂತ ಮುಂದೆ ಇರುವಂತಹ ಸಚಿವರುಗಳು 6 ವರ್ಷದಲ್ಲಿ ಬಂದೇ ಇಲ್ಲ. ನಮ್ಮ ಪಂಚಾಯತ್ಗೆ ನಾನು 5 ವರ್ಷ ಅಧ್ಯಕ್ಷನಾಗಿ ಕೂತಿದ್ದೆ, ನಮ್ಮ ಪಂಚಾಯತ್ ಕಡೆ ಬಂದು ಬರಲಿಲ್ಲ. ಇವ್ರನ್ನ ಕರೆಸೋದು ಬರೆಸೋದು ನಮಗೆ ಒಂದು ಮಿತಿ ಇದೆ. ಅವರು ನಮ್ಮ ಗ್ರಾಮ ಪಂಚಾಯತಿಗಳ ಎಲ್ಲ ಕೆಲಸಗಳಲ್ಲಿ ಬರುತ್ತೆ ಅಂತ ಭರವಸೆಯನ್ನು ಅವ್ರು ಕೊಟ್ಟಿದ್ದಾರೆ. ಬಂದೇ ಬರುತ್ತೆ, ವಿಶ್ವಾಸ ನಮಗಿದೆ. ಆದ್ದರಿಂದ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಯಾವ ಸರ್ವ ಜನಾಂಗದ ಸರ್ವ ಪಕ್ಷದ ಯುವ ನಾಯಕತಿರುವಂಥ ಎಲ್ಲ ಯುವಕರು, ಎಲ್ಲ ಸದಸ್ಯರುಗಳು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಎಲ್ಲರ ನಾನು ಕೇಳಿದ್ದೆ. 2 ಕೈಮುಗಿದ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇಷ್ಟೊತ್ತು ಈ ಒಂದು ಚುನಾವಣೆಯ ಭರಾಟೆಯ ನಡುವೆ ಕೂಡ ನಮ್ಮ ಜೊತೆ ಬಂದು ಇಷ್ಟೊತ್ತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದ ತಮಗೆ. ಇದಾಗಿತ್ತು ಪರಿಷತ್ ಫೈಟ್ ಇಸ್ಮಾಯಿಲ್ ಅವರ ಮಾತನ್ನು ತಾವು ಕೇಳಿದ್ರಿ. ಮತ್ತೆ ಪರಿಷತ್ ಫೈಟ್ನಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾವೇರಿ ನಾಡಿನ ಸಮಗ್ರ ಮಾಹಿತಿಗಾಗಿ ನೋಡ್ತಾ ಇದ್ದೀನಿ ಕೊಡಗು ಚಾನೆಲ್.